Hello everyone, myself Mahavir Khautokop, Assistant Professor, Department of Commerce, Government First Grade College, Ainapur. Today I want to explain the things which is to be related to goods and service tax, which is for BCom 6th semester on the topic of zero rates and revenue neutral rates. Here, the goods and service tax, it is an indirect tax which is to be introduced by Union Government of India on 1st July 2017 to bring the uniformity in the tax regime. And here, what is the, my topic is to be there, what is that zero rate? What is meant by the zero rate here? The introduction of GST rates. Here, the GST Council is the apex body to decide the policies which is to be relating to GST. Whatever the things is to be there, whatever the policies and the rules, the rate of tax which is to be decided by the GST Council only. And it makes a recommendation to central and states relating to different aspects of GST. Whenever they are taking the decisions, it should be handover or the GST Council has to recommend that to central and state relating to the different aspects such as rates of GST, how much rate is to be fixed for a particular goods or services, and what kind of exemptions, what the limit, and what kind of the return should be filled by the registered dealers, etc. And here, the rate of GST on goods supplied in India are classified on the basis of HSN. You know very well, the HSN is nothing but the harmonized system of nomenclature. It should be applicable only for the goods. Now, ಯಾವುದೇ ಒಂದು ಸರಕುಗಳಂತ ಬಂದಾಗ ಆ ಸರಕುಗಳನ್ನು ನಾವು ಏನು ಮಾಡ್ತೀವಿ ಬೇರೆ ಬೇರೆ ಈಗ ವಿಭಾಗಗಳಾಗಿ ವಿಂಗಡಣೆ ಮಾಡ್ತೀವಿ ವಿಧಗಳಾಗಿ ವಿಂಗಡಣೆ ಮಾಡ್ತೀವಿ ಯಾವ ಬೇಸ್ ಮೇಲೆ ಅಂದರೆ ದ ಶುಡ್ ಬಿ ಆನ್ ದ ಬೇಸಿಸ್ ಆಫ್ ಎಚ್ ಎಸ್ ಎನ್ ದಟ್ ಈಸ್ ಹಾರ್ಮೋನೈಸ್ಡ್ ಸಿಸ್ಟಮ್ ಆಫ್ ನೊಮನಿಕ್ಲೇಚರ್ ಆ್ಯಂಡ್ ದ ಸಿಮಿಲರ್ಲಿ ದ ಸರ್ವಿಸಸ್ ಆರ್ ಕ್ಲಾಸಿಫೈಡ್ ಆನ್ ದ ಬೇಸಿಸ್ ಆಫ್ ಎಸ್ ಎ ಸಿ ದಟ್ ಈಸ್ ಸರ್ವಿಸ್ ಅಕೌಂಟಿಂಗ್ ಕೋಡ್ ಹಿಯರ್ ದ ಗೂಡ್ಸ್ ಹ್ಯಾಸ್ ಟು ಬಿ ಕ್ಲಾಸಿಫೈಡ್ ಆನ್ ದ ಬೇಸಿಸ್ ಆಫ್ HSN and the services are to be classified on the basis of SAC, that is Service Accounting Code. Here, this is the brief introduction of the GST rates. Then, the very important concept under the GST rate is to be the revenue neutral rates. The particular word is to be defined. That is revenue neutral rates. What it means here? It is a structure of different rates established in order to match the current revenue generation with revenue under the next regime, that is GST. It means that here, before introducing the GST in India, there are several indirect taxes, just like a sales tax, VAT, excise duty, right? These are the different, the tax is to be imposed by the central as well as the state government on the various transactions of the goods as well as the services. In case, before introducing the GST, how much the revenue is to be gained by the governments, either it may be union government or state government. Here, after introducing the GST also, they have to be gave the similar kind of the revenue here. It means that here, andre GST barakinta munche VAT irbodu, excise duty irbodu, athwa different forms of navu yenu idu tax anna terige mukantara navu eshtu aadayavanna padithidivala aa aadayada miti anna navu yenu madbeka talpakaagutada ಇದರಲ್ಲಿ ಜಿ ಎಸ್ ಟಿಗಳಲ್ಲಿ ಕೂಡ. ಅದಕ್ಕಾಗಿ ನಾವೇನು ಮಾಡ್ತೀವಿ ಅಂದರೆ ರೆವೆನ್ಯೂ ನ್ಯೂಟ್ರಲ್ ರೇಟ್ ಸಿಸ್ಟಮನ್ನು ಅಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾರೆ.
ಅಂದರೆ ಅವ್ರಿಗೆ ಬರ್ತಕ್ಕಂಥ ಆದಾಯದಲ್ಲಿ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಆಗದೇ ಇರುವಂಗೆ ನೋಡ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ಅವ್ರೇನು ಮಾಡ್ತಾರೆ ಅಂದರೆ ರೆವೆನ್ಯೂ ನ್ಯೂಟ್ರಲ್ ರೇಟ್ಸನ್ನು ಇಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ದೆನ್ ದ ರೇಟ್ಸ್ ದ್ಯಾಟ್ ಅಲೌಸ್ ದ ಸೆಂಟರ್ ಆ್ಯಂಡ್ ಸ್ಟೇಟ್ಸ್ ಟು ಸಸ್ಟೈನ್ ದ ಕರೆಂಟ್ ರೆವೆನ್ಯೂ ಫ್ರಮ್ ದಿ ಟ್ಯಾಕ್ಸ್ ಕಲೆಕ್ಷನ್. ಸಿಗೆ ನಾವು ಯಾವ ರೀತಿಯಾಗಿ ಮಾಡಬೇಕು ಅಂದರೆ ನಾವು ಯಾವ ಕಮಾಂಡಿಟಿ ಮೇಲೆ ಯಾವ ರೀತಿಯಾದಂಥ ಟ್ಯಾಕ್ಸನ್ನು ಹಾಕಿದರೆ ನಮ್ಮ ಆದಾಯದಲ್ಲಿ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಆಗೋದಿಲ್ಲ ಅನ್ನೋದನ್ನು ನಾವು ಫಸ್ಟು ನೋಡ್ಕೋಬೇಕಾಗುತ್ತೆ. ದೆನ್ ಇಂಟರ್ನ್ಯಾಷನಲಿ ದ ಟ್ಯಾಕ್ಸ್ ರೇಟ್ ಇನ್ ಎನಿ ಜಿ ಎಸ್ ಟಿ ಡಿರೈವ್ಡ್ ಈಸ್ ಬೇಸ್ಡ್ ಆನ್ ಆರ್ ಎನ್ ಆರ್. ಇಲ್ಲಿ ನಮ್ಮ ಇಂಟರ್ನ್ಯಾಷನಲ್ ಲೆವೆಲಲ್ಲೂ ಕೂಡ ಟ್ಯಾಕ್ಸ್ ರೇಟ್ ಎದುರ ಮೇಲೆ ಡಿವೈಡ್ ಆಗ್ತದಂದರೆ ರೆವೆನ್ಯೂ ನ್ಯೂಟ್ರಲ್ ರೇಟ್ಸ್. ಅಂದರೆ ಟು ಪರ್ಟಿಕ್ಯುಲರ್ ಟು ಕಲೆಕ್ಟ್ ದಿ ಪರ್ಟಿಕ್ಯುಲರ್ ಅಮೌಂಟ್ ಆಫ್ ರೆವೆನ್ಯೂ, ಕ್ವಾಂಟಮ್ ಆಫ್ ರೆವೆನ್ಯೂ, ಯಾವ ಗೂಡ್ಸ್ ಮೇಲೆ ಅಥವಾ ಯಾವ ಸರ್ವಿಸಸ್ ಮೇಲೆ ನಾವು ಎಷ್ಟು ಪರ್ಸೆಂಟೇಜ್ ಟ್ಯಾಕ್ಸನ್ನು ಹಾಕಬೇಕು ಅಂತೇಳಿ ನಾವು ಏನು ಮಾಡಬೇಕಾಗ್ತದೆ ಡಿಸೈಡ್ ಮಾಡಬೇಕಾಗ್ತದೆ. ಅಥವಾ ನಾವು ಎಷ್ಟು ಟ್ಯಾಕ್ಸನ್ನು ಹಾಕಿದರೆ ನಮಗೇನು ಬರ್ತಿತ್ತಲ್ಲ ರೆವೆನ್ಯೂ ಅಷ್ಟನ್ನು ನಾವು ಏನು ಮಾಡ್ಬೋದು ಇಲ್ಲಿ ಸಸ್ಟೈನ್ ಮಾಡ್ಕೋಬಹುದು ಅನ್ನೋದನ್ನು ನಾವು ಫಸ್ಟ್ ವೆಲ್ ಇನ್ ಅಡ್ವಾನ್ಸ್ ಏನು ಮಾಡಬೇಕಾಗುತ್ತೆ ಇಲ್ಲಿ ಡಿಸೈಡ್ ಮಾಡ್ಕೋಬೇಕಾಗುತ್ತೆ. ದಟ್ ಈಸ್ ವಾಟ್ ವಿ ಕಾಲ್ ದ ರೆವೆನ್ಯೂ ನ್ಯೂಟ್ರಲ್ ರೇಟ್ಸ್. ದೆನ್ ಎನಿ ಚೇಂಜ್ ಇನ್ ದಿ ಟ್ಯಾಕ್ಸ್ ರಿಫಾರ್ಮ್ಸ್ ಮೇ ರಿಸಲ್ಟ್ ಇನ್ ಡೆಫಿಸಿಟ್ ಇನ್ ದಿ ಅಮೌಂಟ್ ಆಫ್ ರೆವೆನ್ಯೂ ಕಲೆಕ್ಟೆಡ್ ಬೈ ದಿ ಕಂಟ್ರಿ. ಸಿ ವಿದೌಟ್ ರೆವೆನ್ಯೂ ನ್ಯೂಟ್ರಲ್ ರೇಟ್ಸ್ ಏನಾದರೂ ಚೇಂಜಸ್ಸನ್ನು ಮಾಡ್ಕೊತ ಮಾಡಲಿಕ್ಕೆ ಹೋದ್ರೆ ಅಂತ ಅದರಲ್ಲಿ ಏನಾದರೂ ಡೆಫಿಸಿಟ್ ಆಗಬಹುದಾ ಅಥವಾ ಡೆಫಿಸಿಟ್ ಆಗದೇ ಇರುವಂಗೆ ನೋಡ್ಕೋಬೇಕಾಗ್ತದೆ. ಅದಕ್ಕಾಗಿ ನಾವು ಇಲ್ಲೇ ಮಾಡ್ತೀವಿ ರೆವೆನ್ಯೂ ನ್ಯೂಟ್ರಲ್ ರೇಟ್ಸನ್ನು ಇಲ್ಲಿ ಅಪ್ಲೈ ಮಾಡ್ತೀವಿ. ದೇರ್ಫೋರ್ ದೇರ್ ಮಸ್ಟ್ ಬಿ ಎ ಮೆಥಡ್ ಥ್ರೂ ವಿಚ್ ದ ಚೇಂಜ್ ಇನ್ ದಿ ಸಿಸ್ಟಮ್ ಆಫ್ ಟ್ಯಾಕ್ಸೇಷನ್ ಡಸ್ ನಾಟ್ ಅಫೆಕ್ಟ್ ದ ಕಲೆಕ್ಷನ್ ಆಫ್ ಗೌರ್ಮೆಂಟ್. ಡಿಫ್ರೆಂಟ್ ಟ್ಯಾಕ್ಸ್ ಸಿಸ್ಟಮನ್ನು ಅವರು ಇಂಟ್ರೊಡ್ಯೂಸ್ ಮಾಡಿದರೂ ಕೂಡ ಅವ್ರಿಗೆ ಬರ್ತಕ್ಕಂಥ ಆದಾಯದಲ್ಲಿ ಯಾವುದೇ ರೀತಿಯಾದಂಥ ಡೆಫಿಸಿಟ್ ಆಗಬಾರ್ದು ಅನ್ನೋದನ್ನು ಅವ್ರೇನು ಮಾಡ್ತಾರೆ ಇಲ್ಲಿ ನೋಡ್ಕೋಬೇಕಾಗುತ್ತೆ. ದಟ್ಸ್ ವೈ ದ ಗವರ್ಮೆಂಟ್ ಈಸ್ ಟು ಬಿ ಕಾನ್ಸಂಟ್ರೇಟೆಡ್ ಆನ್ ದ ಕಲೆಕ್ಷನ್ ಆಫ್ ರೆವೆನ್ಯೂ. ಇಲ್ಲಿ ಅವ್ರೇನು ಮಾಡ್ತಾರೆ ತಮಗೆ ಎಷ್ಟು ಬರಬೇಕು ತೆರಿಗೆ ರೂಪದಲ್ಲಿ ಎಷ್ಟು ಹಣ ಬರಬೇಕು ಎಷ್ಟು ಬರ್ತದೆ ಅನ್ನೋದನ್ನು ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅದಕ್ಕಾಗಿ ಇಲ್ಲಿ ರೆವೆನ್ಯೂ ನ್ಯೂಟ್ರಲ್ ರೇಟ್ಸನ್ನು ಅವ್ರು ಏನು ಮಾಡ್ತಾರೆ ಇಂಟ್ರೊಡ್ಯೂಸ್ ಮಾಡ್ತಿರ್ತಾರೆ. ದಟ್ ಈಸ್ ದಿ ರೆವೆನ್ಯೂ ನ್ಯೂಟ್ರಲ್ ರೇಟ್ಸ್. ದೆನ್ ವಾಟ್ ಆರ್ ದಿ ಫ್ಯಾಕ್ಟರ್ಸ್ ಡಿಟರ್ಮೈನಿಂಗ್ ದ ರೆವೆನ್ಯೂ ನ್ಯೂಟ್ರಲ್ ರೇಟ್ಸ್? ಇಲ್ಲಿ ದ ವೇರಿಯಸ್ ಫ್ಯಾಕ್ಟರ್ಸ್ ಇಸ್ ಟು ಡಿಟರ್ಮೈನ್. ನಾವು ರೆವೆನ್ಯೂ ನ್ಯೂಟ್ರಲ್ ರೇಟ್ಸನ್ನು ನಾವು ಫಿಕ್ಸ್ ಮಾಡುವಾಗ ನಾವು ಎಲ್ಲಿ ನೋಡೋಕ್ಕಾಗ್ತದೆ ಬೇರೆ ಬೇರೆ ಅಂಶಗಳನ್ನು ಗಮನದಲ್ಲಿಟ್ಕೋಬೇಕಾಗ್ತದೆ. ವಾಟ್ ಆರ್ ದೋಸ್ ಹಿಯರ್? ಥ್ರೆಶೋಲ್ಡ್ ಲಿಮಿಟ್, ಎಕ್ಸಮ್ಟೆಡ್ ಆ್ಯಂಡ್ ಜೀರೋ ರೇಟೆಡ್ ಸಪ್ಲೈ, ಎಕ್ಸಮ್ಟೆಡ್ ಸಪ್ಲೈ ಫಾರ್ ಸ್ಪೆಷಲ್ ಎಕನಾಮಿಕ್ ಝೋನ್ಸ್, ಟ್ಯಾಕ್ಸ್ ಬೇಸ್, ಎಕ್ಸಮ್ಷನ್ ಆ್ಯಂಡ್ ಲೋವರ್ ರೇಟ್ ಆಫ್ ಟ್ಯಾಕ್ಸ್ ಫಾರ್ ಸರ್ಟನ್ ಐಟಮ್ಸ್ ಸಚ್ ಆಸ್ ಫುಡ್ ಆ್ಯಂಡ್ ಹೆಲ್ತ್. ದೀಸ್ ಆರ್ ದಿ ಡಿಫ್ರೆಂಟ್ ದ ಫ್ಯಾಕ್ಟರ್ಸ್ ವಿಚ್ ಈಸ್ ಟು ಬಿ ಡಿಟರ್ಮೈನಿಂಗ್ ದ ರೆವೆನ್ಯೂ ನ್ಯೂಟ್ರಲ್ ರೇಟ್ಸ್. ಲೆಟ್ಸ್ ಸಿ ಡಿಸ್ಕಸ್ ಒನ್ ಬೈ ಒನ್ ಹಿಯರ್. ದ ಫಸ್ಟ್ ಒನ್, ಥ್ರೆಶೋಲ್ಡ್ ಲಿಮಿಟ್. ಇಫ್ ಎನಿ ಪರ್ಸನ್ಸ್ ಟರ್ನ್ಓವರ್ ಈಸ್ ಲೆಸ್ ದ್ಯಾನ್ ದ ಥ್ರೆಶೋಲ್ಡ್ ಲಿಮಿಟ್, ಹೀ ಈಸ್ ನಾಟ್ ಟು ಪೇ ಎನಿ ಟ್ಯಾಕ್ಸ್ ಟು ದಿ ಗವರ್ಮೆಂಟ್. ಹಿಯರ್ ವೈಲ್ ಇಂಟ್ರೊಡ್ಯೂಸಿಂಗ್ ದಿ ಜಿ ಎಸ್ ಟಿ ದ ಗವರ್ಮೆಂಟ್ ಹ್ಯಾಸ್ ಟು ಬಿ ಫಿಕ್ಸ್ಡ್ ಸರ್ಟನ್ ಲಿಮಿಟ್ ಫಾರ್ ಪೇಯಿಂಗ್ ದ ಟ್ಯಾಕ್ಸ್ ಆ್ಯಸ್ ಎ ದ ರಿಜಿಸ್ಟರ್ಡ್ ಡೀಲರ್ ಆರ್ ದಿ ಸಪ್ಲೈಯರ್ಸ್. ಹಿಯರ್ ಇನ್ ಪರ್ಟಿಕ್ಯುಲರ್ಲಿ ಇನಿಷಿಯಲಿ ಇಟ್ ಶುಡ್ ಬಿ 10 ಲ್ಯಾಕ್ ಆರ್ 20 ಲ್ಯಾಕ್. ಆಫ್ಟರ್ವರ್ಡ್ಸ್ ಆಫ್ಟರ್ ಸೆವರಲ್ ಮಂತ್ಸ್ ಇಟ್ ಹ್ಯಾಸ್ ಬಿನ್ ಇನ್ಕ್ರೀಸ್ಡ್ ಟು 20 ಲ್ಯಾಕ್ ಆ್ಯಂಡ್ 40 ಲ್ಯಾಕ್. ಇಟ್ ಮೀನ್ಸ್ ದಟ್ ಇಯರ್ ಇಫ್ ಎನಿ ರಿಜಿಸ್ಟರ್ಡ್ ಡೀಲರ್ ಈಸ್ ಟರ್ನ್ ಓವರ್ ಲಿಮಿಟ್ ಈಸ್ ಟು ಬಿ ಲೆಸ್ ದ್ಯಾನ್ 40 ಲ್ಯಾಕ್ ಆರ್ 10 ಲ್ಯಾಕ್ ಸಾರಿ 40 ಲ್ಯಾಕ್ ಆರ್ 20 ಲ್ಯಾಕ್, ಹೀ ಈಸ್ ನಾಟ್ ಟು ಪೇ ಎನಿ ಟ್ಯಾಕ್ಸ್ ಟು ದಿ ಗವರ್ಮೆಂಟ್. ದಟ್ಸ್ ವೈ ವೆನ್ಎವರ್ ಯು ಆರ್ ಫಿಕ್ಸಿಂಗ್ ದಿ ಎನಿ ರೇಟ್ ಆಫ್ ಟ್ಯಾಕ್ಸ್ ಫಸ್ಟ್ ಯು ಹ್ಯಾವ್ ಟು ನೋ ವಾಟ್ ಈಸ್ ದ ಲಿಮಿಟ್ ಆಫ್ ಥ್ರೆಶೋಲ್ಡ್, ವೆದರ್ ಇಟ್ ಮೇ ಬಿ 10 ಲ್ಯಾಕ್, ವೆದರ್ ಇಟ್ ಮೇ ಬಿ 20 ಲ್ಯಾಕ್ ಆರ್ 40 ಲ್ಯಾಕ್ ಎಕ್ಸೆಟ್ರಾ. ಇನ್ ಕಂಪ್ಸ್ ದಿ ಕಂಪೋಸಿಷನ್ ಡೀಲರ್ಸ್ ಇನಿಷಿಯಲ್ ಇಟ್ ಶುಡ್ ಬಿ 50-75, ನೌ ಇಟ್ ಶುಡ್ ಬಿ 1.5 crore ರುಪೀಸ್ ರೈಟ್ ಹಿಯರ್. ದಟ್ಸ್ ವೈ ಹಿಯರ್ ಇಫ್ ಎನಿ ಪರ್ಸನ್ ಆರ್ ಇಫ್ ಯು ವಾಂಟ್ ಟು ಇಂಪೋಸ್
ಎನಿ ಟ್ಯಾಕ್ಸ್ ಫಸ್ಟ್ ಯು ಹ್ಯಾವ್ ಟು ನೋ ಥ್ರೆಶೋಲ್ಡ್ ಲಿಮಿಟ್. ಇಲ್ಲಿ ಥ್ರೆಶೋಲ್ಡ್ ಲಿಮಿಟ್ ಯಾಕೆ ನಾವು ನೋಡ್ಕೋಬೇಕಾಗುತ್ತೆ ಅಂದರೆ, ನಾವು ಎಷ್ಟು ವಹಿವಾಟು ತನಕ ನಾವು ಟ್ಯಾಕ್ಸ್ ಹಾಕ್ಲಿಕ್ಕೆ ಬರೋದಿಲ್ಲ ಅದನ್ನು ನೋಡ್ಕೋಬೇಕಾಗುತ್ತೆ. ಅದ್ರ ಮೇಲೆ ಆನ್ ದ ಬೇಸಿಸ್ ಆಫ್ ದ್ಯಾಟ್ ಯು ಹ್ಯಾವ್ ಟು ಫಿಕ್ಸ್ ದ ರೇಟ್ಸ್. ಯಾಕಂದರೆ ನಮ್ಮ ಮೇನ್ ಇಂಟೆನ್ಷನ್ ಏನದ, ಟು ಸಸ್ಟೈನ್ ದ ರೆವೆನ್ಯೂ, ಕಲೆಕ್ಷನ್ ಆಫ್ ರೆವೆನ್ಯೂ ಟು ದಿ ಯೂನಿಯನ್ ಗೌರ್ಮೆಂಟ್ ಆಫ್ ಸ್ಟೇಟ್ ಗೌರ್ಮೆಂಟ್ಸ್. ದೆನ್ ಇಫ್ ದ ಥ್ರೆಶೋಲ್ಡ್ ಲಿಮಿಟ್ ಈಸ್ ಲೋವರ್ ಇನ್ ದಿ ಟ್ಯಾಕ್ಸ್ ರೆಜಿಮ್, ದೆನ್ ಟು ಅಚೀವ್ ದ ಸೇಮ್ ಅಮೌಂಟ್ ಆಫ್ ಟ್ಯಾಕ್ಸ್ ಒನ್ ಹ್ಯಾಸ್ ಟು ಇನ್ಕ್ರೀಸ್ ದ ಟ್ಯಾಕ್ಸ್ ರೇಟ್ ಆನ್ ದ ಟ್ಯಾಕ್ಸೇಬಿಲಿಟಿ ಕ್ವಾಂಟಿಟಿ. ಇಲ್ಲಿ ನೋಡ್ರಿ, ಇಫ್ ದ ಥ್ರೆಶೋಲ್ಡ್ ಲಿಮಿಟ್ ಈಸ್ ಟು ಮ್ಯಾಕ್ಸಿಮೈಸ್, ನಾವು ಮ್ಯಾಕ್ಸಿಮೈಸ್ ಮಾಡ್ಕೊತ ಹೋದ್ವಿ ಅಂದರೆ ಅಲ್ಲಿ ನಾವೇನು ಮಾಡಬೇಕಾಗುತ್ತೆ ಅಂದರೆ, ಅಲ್ಲಿ ದ ರೇಟ್ ಆಫ್ ಟ್ಯಾಕ್ಸನ್ನು ನಾವು ಇನ್ಕ್ರೀಸ್ ಮಾಡಬೇಕಾಗುತ್ತೆ. ರೇಟ್ ಆಫ್ ಟ್ಯಾಕ್ಸನ್ನು ನಾವು ಇನ್ಕ್ರೀಸ್ ಮಾಡೋದ್ರಿಂದ ಅಲ್ಲೇನಾಗ್ಬೋದು, ಅದನ್ನು ರೈಟ್ ಆಫ್ ಮಾಡ್ಕೊಳ್ಳಿಕ್ಕೆ ಅಥವಾ ಪರ್ಟಿಕ್ಯುಲರ್ಲಿ ನಾವೇನು ಮಾಡ್ಕೊಳ್ಬೋದು, ಅಷ್ಟು ಅಮೌಂಟನ್ನು ಬೇರೆ ಮೂಲಗಳಿಂದ ತೊಗೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ದಟ್ ಈಸ್ ದಿ ಥ್ರೆಶೋಲ್ಡ್ ಲಿಮಿಟ್. ಇಫ್ ದ ಥ್ರೆಶೋಲ್ಡ್ ಲಿಮಿಟ್ ಈಸ್ ಲೋವರ್ ಇನ್ ದ ಟ್ಯಾಕ್ಸ್ ರೇಟ್, ದೆನ್ ಟು ಅಚೀವ್ ದ ಸೇಮ್ ಅಮೌಂಟ್ ಆಫ್ ಟ್ಯಾಕ್ಸ್ ಒನ್ ಹ್ಯಾಸ್ ಟು ಇನ್ಕ್ರೀಸ್, ದೇ ಹ್ಯಾವ್ ಟು ಬಿ ಇನ್ಕ್ರೀಸ್ ದ ಟ್ಯಾಕ್ಸ್ ರೇಟ್ ಆನ್ ದ ಟ್ಯಾಕ್ಸೇಬಿಲಿಟಿ ಟ್ಯಾಕ್ಸೇಬಲ್ ಕ್ವಾಂಟಿಟಿ. ದೆನ್ ದ ಸೆಕೆಂಡ್ ಫ್ಯಾಕ್ಟರ್ ಇಸ್ ಟು ಬಿ ಎಕ್ಸಮ್ಟೆಡ್ ಆ್ಯಂಡ್ ಜೀರೋ ರೇಟೆಡ್ ಸಪ್ಲೈಸ್. ವಾಟ್ ಈಸ್ ದಟ್ ಎಕ್ಸಮ್ಟೆಡ್ ಇಯರ್? ಎಕ್ಸಮ್ಟೆಡ್ ಲೀಡ್ಸ್ ಟು ರಿಡಕ್ಷನ್ ಇನ್ ದ ಟ್ಯಾಕ್ಸೇಬಲ್ ಅಮೌಂಟ್. ಡೆಫಿನೆಟ್ಲಿ ಇಫ್ ಯು ಆರ್ ಗಿವಿಂಗ್ ಎನಿ ಎಕ್ಸಮ್ಷನ್ಸ್ ಟು ದಿ ದ ರಿಜಿಸ್ಟರ್ಡ್ ಡೀಲರ್ ಆರ್ ದಿ ರಿಜಿಸ್ಟರ್ಡ್ ಸಪ್ಲೈಯರ್ಸ್, ದೇ ನೀಡ್ ನಾಟ್ ಟು ಪೇ ಎನಿ ಟ್ಯಾಕ್ಸ್ ಟು ದಿ ಗವರ್ಮೆಂಟ್. ಇಟ್ಸ್ ಡೆಫಿನೆಟ್ಲಿ ಲೀಡ್ಸ್ ಟು ರಿಡಕ್ಷನ್ ಇನ್ ದಿ ಟ್ಯಾಕ್ಸೇಬಲ್ ಅಮೌಂಟ್. ನಾವು ಎಷ್ಟು ಎಕ್ಸಂಪ್ಷನ್ ಕೊಡ್ತೀವಿ ಅಷ್ಟು ಟ್ಯಾಕ್ಸೇಬಲ್ ಅಮೌಂಟ್ ಏನಾಗ್ತದೆ, ಕಡಿಮೆ ಹಾಕೊಂತ ಹೋಗ್ತದೆ. ದಿಸ್ ಇಸ್ ದಿ ಫಸ್ಟ್ ಥಿಂಗ್. ದೆನ್ ಜೀರೋ ರೇಟೆಡ್ ಟು ಇನ್ಕ್ರೀಸ್ ದಿ ಇನ್ ದಿ ಎಕ್ಸಂಪ್ಟೆಡ್ ಸಪ್ಲೈಸ್ ಇನ್ಕ್ರೀಸ್ ದ ಟ್ಯಾಕ್ಸ್ ರೇಟ್ ಫಾರ್ ಸಪ್ಲೈಸ್ ಅದರ್ ದ್ಯಾನ್ ಎಕ್ಸಂಪ್ಟೆಡ್ ಆ್ಯಂಡ್ ಜೀರೋ ರೇಟೆಡ್ ಸಪ್ಲೈ. ಇಫ್ ಯು ವಾಂಟ್ ಟು ಗಿವ್ ಎಕ್ಸಂಪ್ಷನ್ ಆನ್ ಪರ್ಟಿಕ್ಯುಲರ್ ಗೂಡ್ಸ್ ಆರ್ ಸರ್ವಿಸಸ್, ಯು ಹ್ಯಾವ್ ಟು ಬಿ ಇನ್ಕ್ರೀಸ್ ದ ರೇಟ್ ಆಫ್ ಟ್ಯಾಕ್ಸ್ ಆನ್ particular goods or services which is not fall under the exemption category or zero rated supplies category. ಇಲ್ಲಿ ಏನಾಗುತ್ತೆ ಅಂದರೆ, ನೀವು ಒಂದು ವೇಳೆ ಎಕ್ಸಂಪ್ಷನ್ ಕೊಡೋರಿದ್ರಿ ಅಂದರೆ ನೀವು ಏನು ಮಾಡಬೇಕಾಗುತ್ತೆ, ಅಲ್ಲಿ ದ ರೇಟ್ ಆಫ್ ಟ್ಯಾಕ್ಸನ್ನು ಟ್ಯಾಕ್ಸ್ ರೇಟನ್ನು ಏನು ಮಾಡಬೇಕಾಗುತ್ತೆ, ಇನ್ಕ್ರೀಸ್ ಮಾಡಬೇಕಾಗುತ್ತೆ. ಯಾವುದ್ರ ಮೇಲೆ, ಯಾವ ಗೂಡ್ಸ್ ಅಥವಾ ಯಾವ ಸರಕುಗಳು ಅಥವಾ ಸೇವೆಗಳು ಎಕ್ಸಂಪ್ಷನ್ ಮಿತಿಯಲ್ಲಿ ಬರೋದಿಲ್ಲ ಅಥವಾ ಜೀರೋ ರೇಟ್ ಸಪ್ಲೈ ಕ್ಯಾಟಗರಿಯಲ್ಲಿ ಬರೋದಿಲ್ಲಲ್ಲ, ಆ ರೀತಿಯಾದಂಥ ಗೂಡ್ಸ ಬಿಟ್ಟು ಉಳಿದಂಥ ಗೂಡ್ಸ್ಗೆ ನಾವೇನು ಮಾಡಬೇಕಾಗುತ್ತೆ, ಅಲ್ಲಿ ಹೆಚ್ಚಿಗೆ ತೆರಿಗೆಯನ್ನು ಹಾಕಬೇಕಾಗುತ್ತೆ. ದಟ್ ಈಸ್ ದಿ ಎಕ್ಸಂಪ್ಟೆಡ್ ಆ್ಯಂಡ್ ಜೀರೋ ರೇಟೆಡ್ ಸಪ್ಲೈಸ್. ದೆನ್ ಥರ್ಡ್ ಒನ್, ಎಕ್ಸಂಪ್ಟೆಡ್ ಸಪ್ಲೈಸ್ ಫಾರ್ ಸ್ಪೆಷಲ್ ಎಕನಾಮಿಕ್ ಝೋನ್. ಯು ನೋ ವೆರಿ ವೆಲ್ ಇಯರ್ ಅಂಡರ್ ದಿ ಜಿ ಎಸ್ ಟಿ ರೆಜಿಮ್ ದ ಸ್ಪೆಷಲ್ ಎಕನಾಮಿಕ್ ಝೋನ್ ಈಸ್ ಟು ಬಿ ಟ್ರೀಟೆಡ್ ಆ್ಯಸ್ ಇಟ್ ಈಸ್ ಅ ಫಾರಿನ್ ಕಂಟ್ರಿ, ರೈಟ್? ಹಿಯರ್ ದ ಎಕ್ಸಂಪ್ಷನ್ಸ್ ಆರ್ ಗಿವನ್ ಫಾರ್ ಎನ್ಕರೇಜಿಂಗ್ ಮೋರ್ ಮ್ಯಾನುಫ್ಯಾಕ್ಚರಿಂಗ್ ಬಿಸ್ನೆಸಸ್ ಟು ಪ್ರಮೋಟ್ ದ ಮ್ಯಾನುಫ್ಯಾಕ್ಚರಿಂಗ್ ಬಿಸ್ನೆಸಸ್ ದ ಗೌರ್ಮೆಂಟ್ ಹ್ಯಾಸ್ ಟು ಬಿ ಪ್ರೊವೈಡ್ ದ ಎಕ್ಸಂಪ್ಷನ್ಸ್. ಓನ್ಲಿ ದ ಇಂಟೆನ್ಷನ್ ಇಸ್ ಟು ಎನ್ಕರೇಜ್ ದೆಮ್ ಫಾರ್ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಡಕ್ಟ್ಸ್ ಆರ್ ದಿ ಗೂಡ್ಸ್ ಆರ್ ಸರ್ವಿಸಸ್. ದೆನ್ ಇಟ್ಸ್ ಲೀಡ್ಸ್ ಟು ಇನ್ಕ್ರೀಸ್ ಇನ್ ದಿ ಜಿ ಎಸ್ ಟಿ ರೇಟ್ಸ್ ಫಾರ್ ಅದರ್ ಗೂಡ್ಸ್ ಆ್ಯಂಡ್ ಸರ್ವಿಸಸ್. ಡೆಫಿನೆಟ್ಲಿ ಇಫ್ ಯು ಆರ್ ಗಿವಿಂಗ್ ದ ಎಕ್ಸಂಪ್ಷನ್ಸ್ ಟು ದಿ ಎಸ್ ಇ ಜೆಡ್ ಆರ್ ಮ್ಯಾನುಫ್ಯಾಕ್ಚರಿಂಗ್ ಬಿಸ್ನೆಸ್ ವಿಚ್ ಈಸ್ ಟು ಬಿ ವಿಚ್ ಈಸ್ ಎಸ್ಟಾಬ್ಲಿಷ್ಡ್ ಇನ್ ಎಸ್ ಇ ಜೆಡ್ ಎಕ್ಸೆಪ್ಟ್ ದ್ಯಾಟ್ ಅದರ್ ಗೂಡ್ಸ್ ಆ್ಯಂಡ್ ಸರ್ವಿಸಸ್ ಇಸ್ ದೇರ್ ಯು ಹ್ಯಾವ್ ಟು ಬಿ ಇನ್ಕ್ರೀಸ್ ದ ಜಿ ಎಸ್ ಟಿ ರೇಟ್ಸ್. ದೆನ್ ಅಂಡರ್ ನ್ಯೂ ಟ್ಯಾಕ್ಸ್ ರೆಜಿಮ್ ಎನಿ ಸಪ್ಲೈಸ್ ಮೇಡ್ ಟು ಸ್ಪೆಷಲ್ ಎಕನಾಮಿಕ್ ಝೋನ್ ಆರ್ ಸ್ಪೆಷಲ್ ಎಕನಾಮಿಕ್ ಝೋನ್ ಡೆವಲಪರ್ಸ್ ಆರ್ ಕಮ್ ಅಂಡರ್ ದ ಪ್ರೊವಿಷನ್ ಆಫ್ ಜೀರೋ ರೇಟೆಡ್ ಸಪ್ಲೈಸ್. ಹಿಯರ್ ಜೀರೋ ರೇಟೆಡ್ ಸಪ್ಲೈಸ್ ಮೀನ್ಸ್ ಎನಿ ಸಪ್ಲೈ ಆಫ್ ಗೂಡ್ಸ್ ಆರ್ ಸರ್ವಿಸಸ್ ಟು ದಿ ಎಸ್ ಇ ಜೆಡ್ ದಟ್ ಈಸ್ ಎ ಸ್ಪೆಷಲ್ ಎಕನಾಮಿಕ್ ಝೋನ್ ಆರ್ ಎಸ್ ಇ ಜೆಡ್ ಡೆವಲಪರ್ಸ್ ಸ್ಪೆಷಲ್ ಎಕನಾಮಿಕ್ ಝೋನ್ ಡೆವಲಪರ್ಸ್ ಹ್ಯಾಸ್ ಟು ಬಿ ಕಮ್ ಅಂಡರ್ ದ ಪ್ರೊವಿಷನ್ ಆಫ್ ಜೀರೋ ರೇಟೆಡ್ ಸಪ್ಲೈಸ್. ದರ್ ಇಸ್ ನೋ ಟ್ಯಾಕ್ಸ್ ಅಟ್ ಆಲ್. ಇಫ್ ಯು ಸಪ್ಲೈಸ್
any goods or services to the SEZ units or SEZ developers, there is no tax, or the tax rate is to be 0%. That should be called as the zero rated supplies. This is the third factor which is to be influencing on the revenue neutral rates, that is RNR. Then the fourth one is there, the tax base. What is the tax base here? RNR is inversely proportional to the tax base. As the tax base increases, the RNR reduces. If you increase the tax base, then definitely the revenue neutral rate should be declined. Then increase in incentives, rebates, abatements increase the RNR. Definitely, if you increase the incentives, deductions, or what we call rebates, then discount, or what we call the abatements, it should be influenced to increase the RNR. Then previous tax like excise duty, service tax rate, VAT, employed on various goods determine the RNR. Definitely here, the excise duty, service tax rate, VAT, which is to be influenced to determine the RNR. Then the fifth one is there, this is the last, exemptions and the lower rate of tax for certain items such as food and health care. See, whenever you are imposing any tax, it is the duty of the government, they have to be concentrate on common people or common, what you call, common public. While categorized, or whenever you are classified in the goods under the different categories, first you have to know what are the essential goods. Because here, without some goods, we can't run our particular life, day-to-day life here. That's why here, daily essential goods, whatever is there, you have to be impose the lower rate of tax, or you have to give some exemptions on that. That's why here, whenever you are fixing the RNR, that is revenue neutral rates, first you have to know what are the essential goods, what are the essential services, and what kind of rate they have to be imposed. On that basis, you have to decide the RNR. See, the government has given some exemptions on lower rate of tax on food items as well as the health care. For example, fresh vegetables, milk, unbranded milks. These are the daily usable goods. Then primary health centers. These are the different kinds of services as well as the goods which is to be used by the every person in daily life. That's why here, these are the different factors which is to be influenced while fixing the revenue neutral rates. And the government has to be concentrate on sustaining the tax collections. Either it may be in the form of services, either it may be from the particular the goods, but to sustain the tax rate, they have to be keeping these kind of the factors. On the basis of these factors, they have to be determined the revenue neutral rates. This is the never in revenue neutral rates here. It is that rate, the GST, which there will not be any loss of collective revenue to states and center. Already I told here, the revenue neutral rates
This is the system which sustain the tax revenue to the central as well as the state. And this is the, for example, this is the, these are the goods and service tax, and some of the information is to be provided here. The last one is thank you all.